वासा न्यूज में स्वागत है आपका। मैं हूं सरदार। विजयपुर शहर में मजदूर ऑटो रिक्शा ड्राइवरों ने आज आंदोलन पर उतर आए, ताकि ये आंदोलन इसलिए है ताकि ऑटो स्टैंड जहां पर था वहां से बदला कर अटल बिहारी वाजपेयी चौक में वहां पर इनको एक स्थान दे दिया संचारी पुलिस वालों ने, ताकि इसलिए दिन ब दिन ट्रैफिक इतना होने लग गया है। अब ये संचारी पुलिस वालों के भी कंट्रोल के बाहर चला जाने लग गया है। अब शायद संचारी पुलिस वालों ने यही सोचकर शायद इन ऑटो वालों को अलग अलग जगहों पर इनके ऑटो रिक्शे बनाने की, यानी कि वहां पर रोजी के लिए वहां पर इनको जगह देने के लिए इन्होंने सोच रखा है। अब वहां पर इनको मंजूर तो नहीं है ऑटो रिक्शे वालों को, ताकि वही जगह के लिए जहां पर इनकी रोज रोजी चलती है उसी जगह पर इनकी वहां पर ऑटो रिक्शे चलाने की अनुमति के लिए इन्होंने मेमोरेंडम मनवी भी कर चुके हैं। अब यहां पर ऑटो रिक्शे वाले इतने मेहनत वाले हैं और इतने ईमानदार भी हैं, ताकि उन्होंने रात और दिन जनता की सेवा में रहते हैं। रात और दिन बारिश हो, तूफान हो, चाहे कुछ भी हो, ऑटो रिक्शा वाले अपने कर्तव्य लोगों की सेवा में जुड़े रहते हैं। दूसरी बात, उन्होंने रोजी भी इस पर ही रहती है, मजदूर भी है, बहुत सारे लोग इतने गरीब भी है यहाँ पर ऑटो रिक्शा वाले, ताकि रोज किराया देकर अपनी मेहनत पूरी लगाकर अपने घर के परिवार वालों को अगर पालन पोषण करना है तो इतना मुश्किल हो गया है, ताकि इसलिए कर्नाटक सरकार का जो आज सिद्धरामैया ने ऑटो रिक्शे वालों को इतने तकलीफें दी चुके हैं, ताकि इसलिए बस फ्री होने के बाद ऑटो वालों को बहुत तकलीफें उठाना पड़ गया है। अब यहाँ पर यह भी आक्रोश व्यक्त किया है, ताकि दूसरी तरफ यहाँ पर मसला ये हो गया है, ताकि ऑटो रिक्शे वाले कभी एक नहीं हो सकते, कभी एक झुंड हो सकते हैं, मगर इनकी सोच विचार जिंदगी में कभी एक नहीं हो सकते। तब तक इन्होंने एक नहीं होते, एक झुंड बनकर अगर एक ताकत नहीं बन पाती, तब तक इनको न्याय और इंसाफ नहीं मिलेगा। क्योंकि नहीं मिलेगा, ताकि इनकी एकता बिल्कुल ही नहीं है, ताकि अब एक ऑटो रिक्शे वालों के विरोध एक ऑटो रिक्शे वाले वो आंदोलन करते हैं तो दूसरे ऑटो रिक्शे वालों का खूब फायदा उठाते हैं, तो एकता कहां रह गई है। तो दूसरी बात, अगर अधिकारी भी अगर इनको न्याय देने के लिए अगर एक हो गए तो शायद मसला हल हो सकता, मगर इन्हीं में ही फूट है तो टुकड़े टुकड़े ऑटो रिक्शे वालों की गैंग बन गई है। तो सोचिए, तो एकता कैसे हो सकता है? अगर एकता हो गई तो जरूर इनको इंसाफ मिलेगा, अगर नहीं तो ऐसे ही इन्होंने करने लग गए तो जिंदगी में भी एक कभी कामयाब नहीं हो सकते। क्योंकि यहाँ पर कोई जात धर्म कोई भेदभाव की बात नहीं है, मगर ऑटो रिक्शे वालों की हर कोई दलित है, मुसलमान है, हिंदू है, बहुत सारे लोग ऑटो रिक्शे वाले है, मगर सब एक नहीं है, मगर सब अलग अलग है। आप इसीलिए इनको न्याय मिलेगा या नहीं मिलेगा ये तो बात और है, मगर इनकी मेहनत और इनकी कर्तव्य इनकी लोगों की सेवा देखे तो जरूर इनको न्याय मिलना जरूरी है, मगर एक कब होंगे ये देखा जाएगा। देखेंगे एक रिपोर्ट में।
ಏನ್ ಸಮಸ್ಯೆ ಏನ್ ಸಮಸ್ಯೆ ಏನ್ ಸಮಸ್ಯೆ ಅಂದ್ರೆ ಸರ್ ಇಲ್ಲಿ ಆಟೋ ಹೊಡೆಯಕ್ ಬಹಳ ತ್ರಾಸ ಅದ ಸರ್ ಮೊದಲ ಸ್ಟ್ಯಾಂಡ್ ನಮ್ದು ಗಾಂಧಿ ಚೌಕ್ ಒಳಗ ಕೈಪಲ್ಯ ಮಾರ್ಕೆಟ್ ಐತಲ್ ಸರ್ ಅಲ್ಲಿ ಇತ್ರಿ ನಮ್ ಸ್ಟ್ಯಾಂಡ್ ಆಮೇಲೆ ಎರಡ್ ದಿವಸ ಆಯ್ತು ಸರ್ ಈಗ ಕಡೆ ವಾಜಪೇಯಿ ಸರ್ಕಲ್ ಐತಲ್ ಸರ್ ಅಲ್ಲಿ ಹಾಕಿದಾರೆ ಸರ್ ಅದಕ್ಕಲ್ಲೇ ನಾವು ಈ ಉದ್ದೇಶಕ್ಕಾಗಿ ಫುಲ್ ಸ್ಟ್ರೈಕ್ ಮಾಡಬೇಕಂತ ಇವತ್ತು ಇದು ಮಾಡಿ ಸರ್ ಎಲ್ಲರೂ ಮಾತಾಡ್ಕೊಂಡು ಇಲ್ಲ ಯಾರು ನಿಮಗೆ ಅಲ್ಲಿ ಗಾಡಿ ನಡೆಸಕ್ ಕೊಡೋಲ್ಲ ಅಲ್ಲಿ ಸರ್ ಕುಂಬಾರ್ ಸರ್ ಅಂತ ಅದಾರೆ ಅವರು ಏನು ಮಾಡಿದ್ರು ನಿಮ್ಮ ಸ್ಟ್ಯಾಂಡ್ ಚೇಂಜ್ ಆಗಿದೆ ನೀವು ವಾಜಪೇಯಿ ಸರ್ಕಲ್ಕ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ ಅದರ ಸಂಬಂಧ ಅಲ್ಲಿ ಮಾಡ್ರಿ ಅಂತ ಅವ್ರು ಹೇಳಿದ್ರು ಸರ್ ಹೇಳಾನೇದ್ರ ಇಲ್ಲಿ ಏನಾದ್ರು ಅಕಸ್ಮಾತ್ ಇಲ್ಲಿ ನಿಂತ್ರೆ ನಿಮಗೆ ಫುಲ್ ದಂಡ ಆಗುತ್ತೆ ಅಂದ ಎಲ್ಲ ಆಟೋದವ್ರದ್ದು ಹೆಸರು ಮತ್ತು ಆಟೋ ನಂಬರ್ ಬರ್ಕೊಂಡು ಹೋಗಿದ್ದಾರೆ ಸರ್ ಮತ್ತು ಅದೊಂದ್ರೆ ಸರ್ ನಮಗೆ ತ್ರಾಸ ಭಾಳಲ್ಲ ಸರ್ ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಏನು ಮಾಡಿದ್ದಾರೆ ಅಂದ್ರೆ ಫುಲ್ ಫ್ರೀ ಬಿಟ್ಟಾರ ಸರ್ ಫುಲ್ ಫ್ರೀ ಬಸ್ ಫ್ರೀ ಬಿಟ್ಟಿದ್ದಕ್ಕೆ ಹೆಣ್ಮಕ್ಳು ಯಾರು ಕುಂದ್ರಲ್ಲ ಸರ್ ಬರೇ ಗಂಡ್ಮಕ್ಳು ಕುಂದಿರ್ತಾರೆ ಸರ್ ಮತ್ತು ಎಲ್ಲೆಲ್ಲಿ ನಾವು ತಿರುಗಾಡ್ಬೇಕಂದ್ರೆ ಬರೇ ಗಂಡ್ಮಕ್ಳು ತೊಗೊಂಡು ತಿರುಗಾಡಿ ಸರ್ ಎರಡು ದಿವಸ ಮತ್ತು ಹೆಣ್ಮಕ್ಳು ಯಾವಾಗಾರು ಒಮ್ಮೆ ಹೆಣ್ಮಕ್ಳು ಬರ್ತಾರೆ ಸರ್ ನಮ್ಮ ಗಾಡಿಗೆ ಅದರ ಸಂಬಂಧ ಕುಂಬಾರ್ ಸರಿಗೆ ನಾವು ಒಂದು ಮನೆಗೆ ಕೊಡ್ಲಾತೀವಿ ಸರ್ ಮನೆಗಿಂತರ ಮತ್ತು ಇವತ್ತು ಮುಂಜಾನೆ ಹೇಳಿದ್ರು ಸರ್ ಅವರಿಗೆ ಹೇಳಿದ್ದೆ ಅವ್ರು ಕೂಡ ಬಂದಿದ್ದಾರೆ ಸರ್ ಅವರು ನಮಗೆ ಫುಲ್ ಇದು ಪ್ರಸ್ತಾವ ಕೊಡ್ಲಾತಾರೆ ಸರ್ ಕುಂಬಾರ್ ಸರ್ ಅಂತ ಅವರು ಹೇಳಿದ್ರು ಸರ್ ಈಗ ಮತ್ತು ಅಲ್ಲಿ ವಾಜಪೇಯಿ ಸರ್ಕಲ್ ಸರ್ ನಾವು ವಾಜಪೇಯಿ ಸರ್ಕಲ್ ಫಾದರ್ ಸರ್ ಈಗ ಅಲ್ಲಿ ವಾಜಪೇಯಿ ಸರ್ಕಲ್ ಫಾದರ್ ಸರ್ ಇಂಡಿ ರೋಡ್ ಲೈನ್ ಐತಲ್ ಸರ್ ಆ ಇಂಡಿನ ಇದು ಇಂಡಿ ಲೈನ್ ಐತಲ್ ರೀ ಅವರು ಆಟೋದವ್ರು ಅವ್ರು ಎಲ್ಲಿ ಹೋಗ್ಬೇಕಂತ ಅವರು ಸ್ಟ್ರೈಕ್ ಮಾಡ್ಲಾತಾರೆ ಸರ್ ನಮ್ಮ ಸಂಘಟ ಸೇರಿ ಅದ್ರ ಸಂಬಂಧ ನಮಗೆ ಭಾಳ ಪ್ರಾಬ್ಲಮ್ ಅಲ್ಲ ಸರ್ ಮತ್ತು ರೀ ಅದ್ರಾಗ ರೀ ನಾವು ಸೀದಾ ಲೈನ್ ಐತಲ್ ಸರ್ ಇದು ಟೇಷನ್ ಲೈನ್ ನಾವು ಅಲ್ಲಿದ್ದಿಂತರ ನಾಲ್ಕು ಒಬ್ಬರು ಗಾಡಿ ಹಚ್ಚಬಾರದು ರೀ ಸರ್ ಲೈನ್ದಾಗ ಗಾಡಿ ಹಚ್ಚಬಾರದ್ರಿ ಗಾಡಿ ಹಚ್ಚಿ ಬಂದ ಕಿಸಂದ್ರ ನಾಲ್ಕು ಮಂದಿ ಕರ್ಕೊಂಡು ಹೋಗಿ ಇಲ್ಲಿದ್ದ ಗಾಂಚೂಕಿ ಕಾಯಿಪಲ್ಲೆ ಮಾರ್ಕೆಟ್ಗೆ ಬಂದು ನಾಲ್ಕು ಮಂದಿ ಕರ್ಕೊಂಡು ಹೋಗಿ ಅಲ್ಲಿ ಕುಂದ್ರಸ್ಕೊಂಡು ಮತ್ತೆ ಯೋಗಾಪುರಕ್ಕೆ ಹೋಗ್ಬೇಕು ಸರ್ ಇಂಥ ಪರಿಸ್ಥಿತಿ ನಮಗೆ ಬಂದಿದೆ ಸರ್ ಇವತ್ತು ಇಲ್ಲ ಮೊದಲು ಅದು ಬಸ್ ಅದು ಈಗ ಬಸ್ ಫ್ರೀ ಐತಿ ಸರ್ ಮೊದಲು ಬಸ್ ಫ್ರೀ ಇದ್ದಿದ್ದಿಲ್ಲ ಅವಾಗ ಉದ್ಯೋಗ ಹ್ಯಾಂಗಿತ್ತು ಅವಾಗ ಚಲೋ ಸರ್ ಅವಾಗ ಚಲೋ ಸರ್ ನಾವು ದಂಡ ಕೊಟ್ಟರು ಒಂದು 500 ರೂಪಾಯಿ ಕೊಟ್ಟರು ದಂಡ ರೀ ಅದೇ ನಮಗೆ ನಡೀತೈತಿ ಸರ್ ಈ ಸದ್ಯಕ್ಕೆ ದಂಡ ಒಂದು 1000 ರೂಪಾಯಿ ಹಾಕ್ಲಾತಾರ ಸರ್ 500 ರೂಪಾಯಿ ಹಾಕ್ಲಾತಾರ ಸರ್ ಅವಾಗ ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಇದ್ದಿಲ್ಲ ಸರ್ ಈಗ ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಬಸ್ ಫ್ರೀ ಇದ್ದಾಗ ನಿಮಗೆ ಲಾಭ ಚಲೋ ಇತ್ತು ಲಾಭ ಚಲೋ ಇತ್ತು ಸರ್ ದಂಡ ಕಟ್ಟನು ನಿಮಗೆ ಏನು ಅಭ್ಯಂತರ ಇದ್ದಿಲ್ಲ ಈಗ ಬಸ್ ಫ್ರೀ ಇರೋದ್ರಿಂದ ನಿಮಗೆ ಏನು ಲಾಭ ಇಲ್ಲ ಲಾಭ ಇಲ್ಲ ಅದೇ ನಿಮ್ಗೆ ಏನು ಈಗ ನೀವೇನ ಆಟೋ ಏನ ಕಲೆಕ್ಷನ್ ಮೇಲೆ ತಗೊಂಡ್ರು ಬ್ಯಾಂಕ್ ಲೋನ್ ಮಾಡಿ ಕಲೆಕ್ಷನ್ ಎಷ್ಟು ಕಟ್ತೀರಿ ಡೈಲಿ 300 ರೂಪಾಯಿ ಕಲೆಕ್ಷನ್ ಕೊಡ್ತೀವಿ 300 ಕಟ್ತೀರಿ ಅಂದ್ರೆ ಒಂದ್ ದಿವಸನಾಗ ನಿಮಗೆ 500 ರೂಪಾಯಿ ಫೈನ್ ಆದ್ರೆ ಏನ್ ಲಾಭ ಆಗ್ತದೆ ಈಗ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ನಿಮ್ಮಲ್ಲಿ ಮನೆಯಲ್ಲಿ ಸರ್ 5 ಜನ ಇದ್ದೀವಿ ಸರ್ 5 ಜನ ನೀವು ಆಟೋ ಮೇಲೆ ಜೀವನ ನಡೆಸಿ ಮತ್ತೆ ಕೂಡ ಕಂತು ಕೂಡ ಕಟ್ತೀರಿ ಈಗ ನಿಮ್ಮ ಉದ್ದೇಶ ಏನು ಅದೇ ಸ್ಟ್ಯಾಂಡ್ ಬೇಕು ಅಂತ ಹೇಳಿ ಅಲ್ಲೇ ನಿಮ್ಗೆ ನಡೆದಂದ್ರೆ ಜೀವನ ನಡೀತದ ಸರ್ ಪಾರ್ಕಿಂಗ್ ಅಲ್ಲಿ ಪಾರ್ಕಿಂಗ್ ಸರ್ ಬೈಕ್ ಪಾರ್ಕಿಂಗ್ ಅದು ತಗಿಸಿದ್ರ ಸೀದಾ ಒಂದ್ ಲೈನ್ ಕೊಟ್ರ ಸರ್ ಭಾರಿ ಆಗತ್ತೆ ಸರ್ ನಮಗ್ ಅದೊಂದು ಮತ್ತೆ ಯಾರೇ ಡಬಲ್ ಲೈನ್ ಹಚ್ಚಿದ್ರೆ ನಾವೇ ಪೊಲೀಸರಿಗೆ ಹಿಡಿದು ಕೊಡ್ತೀವಿ ಅಂತ ಕುಂಬಾರ್ ಸರಿಗೆ ಮನವಿ ಮಾಡ್ಕೊಳತ್ತಾರೆ ಸರ್ ಅವ್ರು ಒಪ್ತಾ ಇಲ್ಲ ಸರ್ ಈಗ ಎಲ್ಲ ಸರ್ ಗಾಂಧಿ ಚೌಕ್ನಾಗ ಎಲ್ಲ ದರಗಾ ಗಾಡಿ ಎಲ್ಲ ಅಲ್ಲೇ ಅಲ್ಲೇ ಕೊಟ್ಟಾರೆ ನಮ್ಗೆ ಮತ್ತೆ ಸರ್ ಈ ಸದ್ಯ ನಾವು ಟಿಪ್ಪು ಸರ್ಕಲ್ ದಿಂತ್ರ ಹಿಂಗ್ ಹೋಗ್ತೀವಿ ಸರ್ ಟಿಪ್ಪು ಸರ್ಕಲ್ ದಿಂತ್ರ ಅಲ್ಲಿ ಒಂದು ಇದ್ರದ ಸರ್ ಯಾವ್ದ್ರದ್ದು ದರ್ಗಾದ ದರ್ಗಾದ್ರಿ ಅಲ್ಲಮೀನ್ ರೀ ಸರ್ಕಾರ ದವಾಖಾನೆ ಟಕ್ಕೆ ಎಲ್ಲ ಗಾಡಿ ಅಲ್ಲೇ ರೀ ಮತ್ತೆ ಅದ್ರೊಳಗೆ ಸರ್ ಅದ್ರೊಳಗೆ ಮತ್ ಕಾಯಿಪಲ್ಲೆ ಮಾರ್ಕೆಟ್ ರೀ ಸರ್ ಅದ್ರೊಳಗೆ ಮತ್ ಕಾಯಿಪಲ್ಲೆ ಮಾರ್ಕೆಟ್ ರೀ ನಾವ್ ಹೆಂಗ ಜೀವನ ಮಾಡ್ಬೇಕು ಹೇಳ್ರಿ ಸರ್ ಮತ್ತ ಮೂರ್ ತಾಸ ಅಲ್ಲಿ ನಿಂತು ನಾವ್ ಸಿಗ್ನಲ್ ದಾಟಿ ಹೋಗ್ಬೇಕು ಸರ್ ಮೂರ್ ತಾಸ ಸಿಗ್ನಲ್ ನಿಂದಿರ್ಬೇಕು ಸರ್ ನಾವು ಅದ್ರ ಈಗ ನಿಮ್ ಮನವೇನದ ಅಂದ್ರೆ ಬೇರೆ ಬೇರೆ ಆಟೋದವ್ರಿಗೆ ಬೇರೆ ಬೇರೆ ರೂಟ್ ಕೊಡ್ಬೇಕು ಸರ್ ಬೇರೆ ಬೇರೆ ರೂಟ್ ಸರ್ ಪ್ರಾಬ್ಲಮ್ ಎಲ್ಲ ನಾವು ಸಾಲ್ವ್ ಮಾಡ್ಕೊಂಡು ಹೊಂಟಿವ್ರಿ ಸರ್ ಅದೇ ಸ್ಟ್ಯಾಂಡ್ ಬೇಕತ್ ನಮ್ದು ಈಗ ರೂಟ್ ನಮ್ಗೆ ಏನಾಗೈತಿ ಎಲ್ಲಾರು ಕೂಡಿಸಿ ಒತ್ತಾಟೆ ಬಂದು ಸೇರುದು ನಾಲ್ಕ ತಿಂಗಳ ಹೊಂಟಾವ್ ಸರ್ ಒಬ್ಬೊಬ್ಬರಿಗೆ ಒಂದೊಂದ್ ಬ್ಯಾರಿ ಲೈನ್ ಕೊಟ್ರಂದ್ರೆ ಎಲ್ಲರಿಗೂ ಅನುಕೂಲ ಆಗ್ತದ ಟ್ರಾಫಿಕ್ ಆಗುದಿಲ್ಲ ಅನ್ನೋದು ನಿಮ್ದು ಮನವಿ ಅಲ್ಲೇ ಒಂದ್ ಸ್ಟ್ಯಾಂಡ್ ಕೊಟ್ರಂದ್ರೆ ನಿಮ್ ಉಪಜೀವನ ನಡೀತದ ಇದನ್ನ ನಿಮ್ ಸರ್ಕಾರಕ್ಕೆ ಮನವಿ ಅದೋ ಏನ್ ಟ್ರಾಫಿಕ್ ಪೊಲೀಸರಿಗೆ ಅದು ಇಲ್ರಿ ಸರ್ ಅದು ನಮಗ ಸರ್ಕಾರಕ್ಕೆ ಮನವಿ ಐತಿ ಸರ್ ಟ್ರಾಫಿಕ್ ಪೊಲೀಸರಿಗೆ ಸಾಹೇಬ್ರ ಮನವಿ ಐತಿ ಸರ್ ಎಸ್ ಪಿ ಸಾಹೇಬ್ರು ಬರ್ತೀನಿ ಅಂದ್ರೆ ಸಾಯಂಕಾಲ 5 ಗಂಟೆಗೆ ರೀ 5 ಗಂಟೆಗೆ ಬಂದು ಮಾತಾಡ್ತೀನಪ್ಪ ಅಂತ ಹೇಳಿದ್ರು ಸರ್ ಕುಂಬಾರ್ ಸರಿಗೆ ಅದ್ರ ಸಂಬಂಧ ನಾವು ಕುಂಬಾರ್ ಸರಿಗೆ ಮನವಿ ಮಾಡ್ಕೊಳತ್ತೀವಿ ಸರ್ ನಮಗೆ ಶಾಸ್ತ್ರಿ ಮಾತಾಡಿ ಹೇಳ್ಕೊಂಡು ಒಂದು ಲೈನ್ ಒಂದು